ಹಚ್ಚ ಹಸಿರಿನ ಕಾಡುಗಳು ಮತ್ತು ಕಲ್ಲುಮಣ್ಣಿನ ಬೀದಿಗಳ ನಡುವೆ ಇರುವ ಶಾಂತ ಹಳ್ಳಿಯಲ್ಲಿ ಮಿಕ್ಕೋ ಎಂಬ ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ಮಿಕ್ಕೋ ಕುತೂಹಲಕಾರಿ, ಚುರುಕಾದ ಮತ್ತು ಯಾವಾಗಲೂ ಹೊಸ ಸಾಹಸಗಳನ್ನು ಹುಡುಕುತ್ತಿದ್ದ. ಅವನಿಗೆ ತೊಂದರೆ ಹುಡುಕುವ ಕೌಶಲ್ಯವಿತ್ತು, ಆದರೆ ಅದನ್ನು ಪರಿಹರಿಸುವ ಸಾಮರ್ಥ್ಯವೂ ಇತ್ತು. ಒಂದು ಮಳೆಗಾಲದ ಮಧ್ಯಾಹ್ನ ಮಿಕ್ಕೋ ಹಳ್ಳಿಯ ಮೂಲಕ ದೀಪಸ್ತಂಭಗಳಿಂದ ಹಾರಿ ಬರುತ್ತಿದ್ದಾಗ ಒಂದು ಉಣಿಯಿಂದ ಮೃದುವಾದ ಮಿಯಾನು ಪ್ರತಿಧ್ವನಿಸುವುದನ್ನು ಅವನು ಕೇಳಿದನು. ಕುತೂಹಲದಿಂದ ಅವನು ಓಡಿ ಹೋದಾಗ ರಸ್ತೆಯ ಪಕ್ಕದಲ್ಲಿ ಬಿದ್ದಿದ್ದ ಒಂದು ಗಟ್ಟಿಮುಟ್ಟಾದ ಕಿತ್ತಳೆಯ ಬೆಕ್ಕನ್ನು ಕಂಡುಕೊಂಡನು. ಅದರ ಕಾಲು ಅಸ್ವಾಭಾವಿಕವಾಗಿ ತಿರುಚಲ್ಪಟ್ಟಿತು. ಮಿಕ್ಕೋ ಕಣ್ಣುಗಳು ಅಗಲವಾದವು. ಹಿಂಜರಿಕೆಯಿಲ್ಲದೆ ಅವನು ನಿಧಾನವಾಗಿ ಬೆಕ್ಕನ್ನು ತನ್ನ ಬೆನ್ನಿನ ಮೇಲೆ ಎತ್ತಿ ಮಳೆಯ ಮೂಲಕ ಹಳೆಯ ವೈದ್ಯ ಗೂಬೆಯ ಮರದ ತೊಡುಗೆ ಓಡಿದನು. ಗೂಬೆ ಬುದ್ಧಿವಂತ ಮತ್ತು ಶಾಂತವಾಗಿ ಬೆಕ್ಕಿನ ಕಾಲಿಗೆ ಬ್ಯಾಂಡೇಜ್ ಹಾಕಿ ಅದಕ್ಕೆ ವಿಶ್ರಾಂತಿ ನೀಡಲು ಬೆಚ್ಚಗಿನ ಗೂಡನ್ನು ನೀಡಿತು. ಧನ್ಯವಾದಗಳು, ಬೆಕ್ಕು ಗುಡುಗಿತು. ಕಣ್ಣುಗಳು ಕೃತಜ್ಞತೆಯಿಂದ ಹೊಳೆಯುತ್ತಿದ್ದವು. ನಾನು ಕ್ಲಿಯೋ. ನಾನು ನಿನಗೆ ನನ್ನ ಜೀವನಕ್ಕೆ ಬಲಿಯಾಗಿದ್ದೇನೆ. ದಿನಗಳು ಕಳೆದವು ಮತ್ತು ಕ್ಲಿಯೋ ಗುಣಮುಖನಾದನು. ಅವಳು ಮತ್ತು ಮೈಕು ಬೇರ್ಪಡಿಸಲಾಗದಂತೆ ಒಡನಾಟ ಬೆಳೆಸಿಕೊಂಡರು. ಚಿಟ್ಟೆಗಳನ್ನು ಬೆನ್ನಟ್ಟುವುದು, ಮಾರುಕಟ್ಟೆಯಿಂದ ಮೀನಿನ ತುಂಡುಗಳನ್ನು ಕದಿಯುವುದು ಮತ್ತು ಬಿಸಿಲಿನಲ್ಲಿ ನಿದ್ದೆ